ಅಸ್ಸಾಂನಲ್ಲಿ ಅಪಾರ ಶಂಕಿತ ನಕಲಿ ಔಷಧಿಗಳು ಸೀಸ್. ಅಸ್ಸಾಂನ ಕ್ಯಾಚಾರ್ ಜಿಲ್ಲೆ ಗೋದಾಮಿನ ಮೇಲೆ ದಾಳಿಯನ್ನ ಮಾಡಲಾಯಿತು. $18,500ಕ್ಕೂ ಹೆಚ್ಚು ಕೆಮ್ಮಿನ ಸಿರಪ್ನ ಬಾಟಲ್ಗಳು ಪತ್ತೆ, ಜಪ್ತಿಯಾಗಿವೆ. ಟ್ರಾಮಾಡೋಲ್ ಕ್ಯಾಪ್ಸೂಲ್ಗಳು ಪೊಲೀಸರ ವಶಕ್ಕೆ. ಅಷ್ಟು ಮಾತ್ರವಲ್ಲದೆ 3 ಬಂಧನ ಕೂಡ ಆಗಿದೆ. ನಕಲಿ ಔಷಧಿ ಜಾಲವನ್ನು ಭೇದಿಸಲಾಗಿದೆ. ಗಮನಿಸ್ತಾ ಇದ್ದೀರಿ, ಕೆಮ್ಮಿನ ಸಿರಪ್ಗಳು. ಅಸ್ಸಾಂನ ಕ್ಯಾಚಾರ್ ಜಿಲ್ಲೆ ಗೋದಾಮಿನ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ 18,500ಕ್ಕೂ ಹೆಚ್ಚು ಕೆಮ್ಮಿನ ಸಿರಪ್ನ ಬಾಟಲ್ಗಳನ್ನು ಅಧಿಕಾರಿಗಳು ಜಪ್ತಿ ಮಾಡಿಕೊಂಡಿದ್ದಾರೆ. ಜಪ್ತಿ ಮಾಡಿಕೊಂಡಿರುವಂತಹ ಸಿರಪ್ನ ಬಾಟಲ್ಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 3 ಬಂಧನ ಕೂಡ ಆಗಿದೆ ಪೊಲೀಸರಿಂದ. ನಕಲಿ ಔಷಧಿ ಜಾಲ ಯಾವ ರೀತಿಯಾಗಿ ಹೊರಗಡೆ ಬರ್ತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಕರ್ನಾಟಕದಲ್ಲೂ ಕೂಡ ನಕಲಿ ಔಷಧ ಜಾಲದ ಮೇಲೆ ಅಧಿಕಾರಿಗಳು, ಪೊಲೀಸರು ದಾಳಿಯನ್ನು ನಡೆಸಿದ್ರು. ಬೇರೆ ಬೇರೆ ಭಾಗಗಳಿಂದ ನಕಲಿ ಔಷಧಿಗಳನ್ನು ತಂದು ಮಾರಾಟ ಮಾಡಿ ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಾ ಇರುವವರ ಹೆಡೆಮುರಿ ಕಟ್ಟುವಂತಹ ಕೆಲಸ ನಡೀತಾ ಇದೆ. ಅಸ್ಸಾಂನಲ್ಲೂ ಕೂಡ ಅದೇ ರೀತಿಯ ಒಂದು ಘಟನೆ ಬೆಳಕಿಗೆ ಬಂದಿದೆ.